ಹಲೋ ಎವ್ರಿವನ್, ಗುಡ್ ಈವ್ನಿಂಗ್. ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಿದ್ದೀನಿ ಅಂದರೆ ನನ್ನ ಈವ್ನಿಂಗ್ ಮತ್ತು ನೈಟ್ ರೂಟೀನ್, ಮತ್ತು ಹಾಗೆ ಮಾರ್ನಿಂಗ್ದು ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ಎವ್ರಿ ಡೇ ಮಾರ್ನಿಂಗ್ ಟು ಈವ್ನಿಂಗ್ ರೋಟೀನೇ ಹಾಕ್ತಾಯಿದ್ದೆ. ಇವತ್ತು ನೈಟ್ ಟು ಮಾರ್ನಿಂಗ್ ರೋಟೀನ್ ಹಾಕೋಣ ಅಂತ ಹೇಳಿ, ಡಿಫ್ರೆಂಟಾಗಿರಲಿ ನನ್ನ ನೈಟ್ ಮತ್ತು ರೋಟೀನ್ ಹೇಗಿರುತ್ತೆ ಅದು ಹಾಗೆ ಹಿಂಗೆ ನಾನು ಮಾರ್ನಿಂಗಿಗೂ ಕಂಟಿನ್ಯೂ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಮಳೆ ಬರೋ ಸೂಚನೆಗಳಿದೆ, ಯಾಕಂದರೆ ಮೋಡ ಆ ರೀತಿ ಬ್ಲ್ಯಾಕ್ ಆಗೋಗಿದೆ. ಸೊ ಯಾವತ್ತೂ ಅಷ್ಟೇ ಸಂಜೆಯಲ್ಲಿ ನಾನು ಒಂದು 6 ಗಂಟೆಲಿ ಸ್ಟಾರ್ಟ್ ಮಾಡಿಬಿಡ್ತೀನಿ ಅಡುಗೆನ, ಯಾಕಂದರೆ ನನಗೆ 7:30ಗೆ ಡಿನ್ನರ್ ರೆಡಿ ಆಗಿಬಿಡಬೇಕು. ನಮ್ಮದು 7:30ಗೆ ಯಾವತ್ತೂ ಡಿನ್ನರ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ 6 o'clockಗೆ ನಾನು ಅಡುಗೆ ಮಾಡೋದಕ್ಕೆ ಅಡುಗೆ ಪ್ರಿಪ್ರೇಷನ್ ಅದೆಲ್ಲ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಇವತ್ತೇನು ಅಂದರೆ ವೀಟ್ ಪಾಸ್ತಾ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ತಿನ್ನೋಣ ಅನ್ನೋಕ್ಕೋಸ್ಕರ. ಸೊ ಈ ರೀತಿ ವೀಟ್ ಪಾಸ್ತಾ ನೀವು ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಅದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಕಪ್ಪು, ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು, ನಾವಿಬ್ಬರು ಇರೋದ್ರಿಂದ ಇವಾಗ ಸ್ವಲ್ಪ ಅಷ್ಟೇ. ಸೊ ಫುಲ್ ಪ್ಯಾಕೆಟಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ಏನು ಮಾಡ್ತಿದ್ದೀನಿ ಅಂದರೆ, ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸೋಣ. ನೂಡಲ್ಸ್ ಮಾಡಿರೋದೆಲ್ಲ ನೀವು ನೋಡಿರ್ತೀರ, ಸೇಮ್ ಪ್ರೊಸೀಜರ್ ಅಷ್ಟೇ. ಬಟ್ ಇದು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಳ್ಳಿ, ಯಾಕಂದರೆ ಕಚ್ಚಿ ತಿನ್ನೋದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದಕ್ಕೋಸ್ಕರ. ಸೊ ಜಾಸ್ತಿ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಸೊ ಅದು ಬೇಯ್ತಾ ಇರಲಿ, ಸೈಡಲ್ಲಿ ನಾವು ಬಂದು ಎಗ್ನ ನಾನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಟ್ಕೊಳ್ತಿದ್ದೀನಿ. ಒಂದು 3 eggs ತೊಗೊಳ್ತಾ ಇದ್ದೀನಿ ಇಲ್ಲಿ. ನಿಮ್ಮಿಷ್ಟ, ಎಷ್ಟು ಬೇಕಾದ್ರೂ ನೀವು ತೊಗೊಂಡು ಮಾಡ್ಕೋಬೋದು. ಇದನ್ನೊಂದು 15 ನಿಮಿಷ ಇಲ್ಲ 10 ನಿಮಿಷ ಚೆನ್ನಾಗಿ ಬೇಯಿಸಿದರೆ ಅದು ಚೆನ್ನಾಗಿ ಬೆಂದೋಗಿರುತ್ತೆ. ಮೀಡಿಯಮ್ ಒಲೆ ಉರಿಯಲ್ಲೇ ಬೇಯಿಸಿದರೆ ಸಾಕು. ಅದು ಬೆಂದಾದಮೇಲೆ ನಾರ್ಮಲಾಗಿ ನಾವು ಸ್ಟೈನರಲ್ಲಿ ಹಾಕಿ ವಾಟರ್ ಫ್ಲೋಲಿ ಒಂದು 2 ಮಿನಿಟ್ಸ್ ಸ್ವಲ್ಪ ಚೆನ್ನಾಗಿ ಅದನ್ನು ಥಂಡಿ ಮಾಡಿಕೊಂಡ್ರೆ ಸಾಕು. ಅಂದರೆ ಅದು ವೆಟ್ ಮಾಡಿ ಫುಲ್ ತಣ್ಣೀರಲ್ಲಿ ಅದು ವೆಟ್ ಆಗಬೇಕು. ಆ ರೀತಿ ವೆಟ್ ಮಾಡಿಬಿಟ್ಟು ಅದು ಸ್ಟೈನ್ ಆಗೋಕ್ಕೆ ಬಿಟ್ಬಿಡಿ. ನೆಕ್ಸ್ಟ್ ಅದಕ್ಕೆ ನಾವು ಫ್ರೈಯಿಂಗೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಜಾಸ್ತಿ ಎಣ್ಣೆ ಬೇಕು, ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ. ಸೊ ಈರುಳ್ಳಿ 1 ತೊಗೊಂಡಿದ್ದೀನಿ. ಮಿಕ್ಕಿದ್ದು ವೆಜಿಟೇಬಲ್ಸ್, ನಿಮ್ಗೆ ಯಾವ್ಯಾವ ವೆಜಿಟೇಬಲ್ಸ್ ಬೇಕೋ ಅದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಗ್ರೀನ್ ಪೀಸ್ ತೊಗೊಂಡಿದ್ದೀನಿ, ಅಂದರೆ ಫ್ರೆಶ್ ಆಗಿರೋ ಅಂಥದ್ದು. ಆಮೇಲೆ ಕ್ಯಾಪ್ಸಿಕಮ್, ಕ್ಯಾಬೇಜ್, ಕ್ಯಾರೆಟ್, ಬೀನ್ಸ್ ಇಷ್ಟು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಟ್ಬಿಡಿ, ಒಂದು ಲೈಟಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ನೆಕ್ಸ್ಟು ಫ್ರೈಡ್ ರೈಸ್ ಎಲ್ಲ ನಾನು ನೂಡಲ್ಸ್ಗೆ ಯಾವುದಕ್ಕಾದ್ರೂ ಈ ಹ್ಯಾಪಿ ಫ್ರೈಡ್ ರೈಸ್ನ ಯೂಸ್ ಮಾಡೋದು. ಸೂಪರಾಗಿರುತ್ತೆ ಇದ್ರ ಟೇಸ್ಟು. ಈ ರೀತಿ ಮಾಡಿ ತಿನ್ನೋಡಿ ಒಂದು ಸತಿ, ಅಷ್ಟು ಚೆನ್ನಾಗಿ ನಿಮಗೆ ಟೇಸ್ಟು ತುಂಬಾ ರುಚಿಕರವಾಗಿರುತ್ತೆ. ಸೊ ಅದನ್ನು ಹಾಕಿ ಸ್ವಲ್ಪ 1 ಸ್ಪೂನ್ ಮಾತ್ರ ನಾನು ಟೊಮೊಟೊ ಸಾಸ್ ಹಾಕ್ಕೊತಿದ್ದೀನಿ. ಆಮೇಲೆ 1 ಸ್ಪೂನ್ ಧನಿಯಾ ಪೌಡರು, ಖಾರಕ್ಕೆ ತಕ್ಕಷ್ಟು ಸ್ವಲ್ಪ ಖಾರದ ಪೌಡರು, ಸ್ವಲ್ಪ ಜೀರಿಗೆ ಪೌಡರ್ 1/4 ಟೀ ಸ್ಪೂನು. ಸೊ ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಚೆನ್ನಾಗಿ ಮಿಕ್ಸ್ ಆಗಿ ಅದ್ರದ್ದು ಹಸಿ ವಾಸನೆ ಹೋಗೋ ಹೊತ್ತಿಗೆ ನಾವು ಇದೇನು ಸ್ಟೈನ್ ಮಾಡಿಟ್ಟಿರ್ತೀವೋ ಅದನ್ನು ಚೆನ್ನಾಗಿ ಹಾಕಿ ಒಂದು 5 ಮಿನಿಟ್ಸ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದಕ್ಕೊಂದು ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಆಮೇಲೆ ಒಂದು 5 ಮಿನಿಟ್ಸ್ ನೀವು ಅದನ್ನು ಮೀಡಿಯಮ್ ಒಲೆ ಊರಲ್ಲೇ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಿ ತೊಗೊಳ್ಳಿ. ಸೂಪರಾಗಿ ನಮಗೆ ಪಾಸ್ತಾ ರೆಡಿ ಆಗುತ್ತೆ. ಸೊ ತುಂಬಾ ಈಸಿ, ಸಿಂಪಲ್ಲಾಗಿರೋ ರೆಸಿಪಿ, ಟೇಸ್ಟ್ ಸೂಪರಾಗಿರುತ್ತೆ. ಇದು ವೀಟ್ ಪಾಸ್ತಾ ನಾನು ತೊಗೊಂಡಿರೋದು. ಸೊ ಎಲ್ಲದರಲ್ಲೂ ಅಷ್ಟೇ ವೀಟುಂದೇ ಸ್ವಲ್ಪ ಪ್ರಿಫರ್ ಮಾಡ್ತೀನಿ, ಮೈದಾ ಎಲ್ಲ ಅಷ್ಟು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಇದು 5 ಮಿನಿಟ್ಸ್ ಚೆನ್ನಾಗಿ ರೋಸ್ಟ್ ಆದಮೇಲೆ ಫೈನಲಾಗಿ ಎಗ್ನ ನಾವು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಡೋಣ ಅಷ್ಟೇ. ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಟ್ರೆ ಅದು ಫುಲ್ಲು ನಾವು ಊಟ ಮಾಡೋದಕ್ಕೆ ರೆಡಿ ಆಗುತ್ತೆ. ಸೊ ಅಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡಿಕೊಂಡು, ಮೇನ್ ವೈಲ್ ಏನಾದರೂ ಕೆಲಸ ಇದ್ರೂ ಹಾಗೆ ಮಾಡ್ಕೊತಾನೆ ಇರ್ತೀನಿ. ಹಾಗೆ ಪಾಪುಗೂ ಊಟ ಮಾಡಿಸ್ತಾನೆ ಇರ್ತೀನಿ. ಅವಳಿಗೆ ಫಸ್ಟು ಊಟ ಮಾಡಿಸಿದ ತಕ್ಷಣ ನಾವು ಊಟ ಮಾಡ್ತೀವಿ. ಅವಳು ಸ್ವಲ್ಪ ಈ ಅಡುಗೆ ಮಾಡ್ತಾ ಇದ್ದಾಗಲೇ ಅವಳಿಗೊಂದು ಏನಾದರೂ ಪ್ರಿಪೇರ್ ಮಾಡಿ ಕೊಟ್ಬಿಡ್ತೀನಿ ಸೈಡಲ್ಲಿ. ಸೊ ಅವಳು ಜಾಸ್ತಿ ಟೈಮ್ ತೊಗೊಳ್ತಾಳೆ ತಿನ್ನೋದಕ್ಕೆ. ಸೊ ಹಾಗೆ ಒಂಚೂರು ಮಾಡ್ತಾ ಅವ್ಳು ತಿನ್ನೋ ಟೈಮಲ್ಲೇ ನಾನು ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಇವರು ಆಫೀಸಿಂದ ಬಂದುಬಿಡ್ತಾರೆ. ಬಂದಿದ್ದ ತಕ್ಷಣ ಬಿಸಿಯಾಗಿ ಸರ್ವ್ ಮಾಡಬೇಕು. ಆ ರೀತಿ ಟೈಮ್ ನೋಡಿಕೊಂಡು ನಾನು ರೆಡಿ ಮಾಡಿಬಿಡ್ತೀನಿ ಅಡುಗೆನ. ಸೊ ಇವಾಗ ಬಂದಿದ್ದ ತಕ್ಷಣ ಅವ್ರು ರಿಫ್ರೆಶ್ ಆಗಿಬಿಟ್ಟು ಬಂದುಬಿಡ್ತಾರೆ ಊಟಕ್ಕೆ. ಸೊ ಊಟ ಮಾಡಿಕೊಂಡು ಮತ್ತೆ ನಾವು ನೈಟ್ ಸ್ವಲ್ಪ ಒಂದು ರೌಂಡ್ ವಾಕಿಂಗ್ ಹೋಗ್ಬಿಟ್ಟು ಬಂದು ಮಲಗಿಬಿಡ್ತೀವಿ. ಬಟ್ ಇವತ್ತು ಆಗಲೇ ಇಲ್ಲ, ಯಾಕಂದರೆ ಅಷ್ಟು ಜೋರು ಮಳೆ ವಿತ್ ಲೈಟ್ನಿಂಗ್. ಸೊ ಮಿಂಚಂತೂ ಅಷ್ಟು ಜೋರಾಗಿ ಬರ್ತಾಯಿತ್ತು. ನೈಟ್ ಬಂದು ನಾವು ಲೈಟ್ ಆಫ್ ಮಾಡಿಕೊಂಡೆ ಅದನ್ನೆಲ್ಲ ಎಂಜಾಯ್ ಮಾಡ್ತಿದ್ವಿ. ಮಳೆ ತುಂಬ ಫುಲ್ ಫ್ಲಾಟೆಲ್ಲ ನೀರು ತುಂಬಿಕೊಂಡಿತ್ತು. ಬಟ್ ಸೂಪರಾಗಿ ಎಂಜಾಯ್ ಮಾಡಿದ್ವಿ ಆ ಮಳೆ ಮಾತ್ರ. ಒಂದು ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಎಂಜಾಯ್ ಮಾಡಿ ಆ ರಾತ್ರಿ ಹಾಗೆ ಮಲ್ಕೊಂಡ್ಬಿಟ್ವಿ. ಸೊ ಮಲ್ಕೊಂಡಿದ್ದ ತಕ್ಷಣ ಮಾರ್ನಿಂಗ್ ಬಂದು ನನ್ನ ಡೇ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಒಂದು 5:30ಗೆ ನಾನು ಅಲಾರಾಮ್ ಇಡ್ತೀನಿ.
ಸ್ವಲ್ಪ ಹಾಗೆ ಹೀಗೆ ಮಾಡಿ ಒಂದು 5:45ಗೆ ಬೆಳಗ್ಗೆ ಎದ್ದೊಳ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನನ್ನ ಮಾರ್ನಿಂಗ್ ರೋಟೀನ್ ಹೇಗಿರುತ್ತೆ ಅನ್ನೋದನ್ನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಸೊ ಮಾರ್ನಿಂಗ್ ನಾನು ಬಂದು 5:45ಗೆ ಎದ್ದರೆ ಸ್ವಲ್ಪ ರಿಫ್ರೆಶ್ ಆಗೋದಕ್ಕೆಲ್ಲ ಒಂದು 15 ಮಿನಿಟ್ಸ್ ತೊಗೊಂಡ್ಬಿಡ್ತೀನಿ. 6 o'clock ಶಾರ್ಪ್ ನಾನು ಕಿಚನ್ಗೆ ಬಂದುಬಿಟ್ಟು ಫಸ್ಟ್ ಕೆಲಸ ಮಾಡೋದು ಒಂದು ಹಾಟ್ ವಾಟರ್ ಮಾಡ್ಕೊತೀನಿ. ಸೊ ಆ ಹಾಟ್ ವಾಟರ್ ಬರೀ ನೀರಾಗಿರ್ಬೋದು ಅಥವಾ ಜೀರಿಗೆ ವಾಟರ್ ಇರ್ಬೋದು ಅಥವಾ ಸಿನಮನ್ ವಾಟರ್ ಇರ್ಬೋದು, ಏನಾದರೂ ಒಂದು ಮಾರ್ನಿಂಗ್ ಎಂಟಿ ಸ್ಟೊಮಕಲ್ಲಿ ಒಂದು ವಾಟರ್ ರಿಫ್ರೆಶಿಂಗ್ ಆಗಿ ಒಂದು 5 ಮಿನಿಟ್ಸ್ ನಮಗೋಸ್ಕರ ಅದನ್ನು ಕುಡ್ಕೊಂಡು ಸ್ವಲ್ಪ ಯೋಚನೆ ಮಾಡ್ತಾಯಿರ್ತೀನಿ ಆ ದಿನ ಏನು ಮಾಡಬೇಕು ಅನ್ನೋದನ್ನು. ಸೊ ಅದಕ್ಕೋಸ್ಕರ ಆ 5 ಮಿನಿಟ್ಸ್ ಬಂದು ರಿಫ್ರೆಶಿಂಗ್ ಆಗಿ ಇರೋದಕ್ಕೆ ನಾನು ಯೂಸ್ ಮಾಡ್ಕೊತೀನಿ. ಸೊ ಇವತ್ತು ಬಂದು ಲೆಮನ್ ಮತ್ತು ಹನಿ ಹಾಕಿ ಕುಡಿತಾಯಿದ್ದೀನಿ ಬಿಸಿ ನೀರಲ್ಲಿ. ಜಾಸ್ತಿ ಬಿಸಿ ಮಾಡ್ಕೊಳ್ಳಲ್ಲ, ಕುಡಿಯೋಷ್ಟು ಬಿಸಿ ಇರುತ್ತೆ ಅಷ್ಟೇ. ಸೊ ಲೈಟಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು 5 ಮಿನಿಟ್ಸ್ ಕುಡಿತಾ ಇದ್ದರೆ ಅಲ್ಲಿಗೆ ನನಗೆ ಏನು ಮಾಡೋದು ಬ್ರೇಕ್ಫಾಸ್ಟ್ ಅನ್ನೋದನ್ನೆಲ್ಲ ಯೋಚನೆ ಮಾಡ್ಕೊತೀನಿ. ಸೊ ಬ್ರೇಕ್ಫಾಸ್ಟು ಸಮ್ಟೈಮ್ಸ್ ಮಾರ್ನಿಂಗ್ ಎದ್ದು ಮಾಡ್ತೀನಿ, ಸಮ್ಟೈಮ್ಸ್ ಈ ನೈಟ್ ಮಾಡಿರೋದನ್ನೇ ಮಾರ್ನಿಂಗಿಗೂ ಸೇರಿಸಿ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಕೆಲಸಗಳೆಲ್ಲ ಮಿಕ್ಕುತ್ತೆ. ನೆಕ್ಸ್ಟ್ ಬಂದು ಪಾತ್ರೆಯಲ್ಲಿ ಹೇಗೆ ಬಂದು ಚೆನ್ನಾಗಿ ಉದ್ರಾಗಿ ಚೆನ್ನಾಗಿ ರೈಸ್ ಬಂದು ಬಡಿಸೋದು ಅನ್ನೋದನ್ನು ಹೇಳ್ತೀನಿ ನಾನು. ಸೊ ಇದಕ್ಕೇನು ಮಾಡ್ತಿದ್ದೀನಿ ಅಂದರೆ ನಾನು ಈ ಕಾಪರ್ ಪಾತ್ರೆ ತೊಗೊಳ್ತಾ ಇದ್ದೀನಿ. ಸೊ ಸೂಪರಾಗಿರುತ್ತೆ ಟೇಸ್ಟು. ನೀವು ಈ ರೀತಿ ಪಾತ್ರೆಗಳಲ್ಲಿ ಅಡುಗೆ ಮಾಡಬೇಕಾದ್ರೆ ಟೇಸ್ಟು ಕೂಡ ಡಿಫ್ರೆಂಟಾಗೇ ಇರುತ್ತೆ. ಸೊ ಒಂದು ರೀತಿ ಟ್ರೆಡಿಷ್ನಲ್ ಆಗಿ ಹಳ್ಳಿಯಲ್ಲೆಲ್ಲೋ ಊಟ ಮಾಡಿದ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಕಾಪರ್ ಪಾತ್ರೆನೇ ಇವಾಗ ಅನ್ನ ಬಸಿಯೋದಕ್ಕೆ ಯೂಸ್ ಮಾಡ್ತಿರೋದು. ಸೊ ಸೂಪರಾಗಿ ಉದ್ರಾಗಿ ಬರುತ್ತೆ. ಇದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ನಾನು ಒಂದು 3/4 ಗ್ಲಾಸು ಅಕ್ಕಿ ತೊಗೊಳ್ತಿದ್ದೀನಿ. ಸೊ ಜಾಸ್ತಿ ನಮ್ಮ ಮನೇಲಿ ಅನ್ನ ಯೂಸ್ ಮಾಡಲ್ಲ, ಆದರೂ ಹಸ್ಬೆಂಡ್ ಆಫೀಸ್ಗೆ ಆಫ್ಟರ್ನೂನ್ ಅವ್ರಿಗೆ ಈ ಥರ ರೈಸ್ ಐಟಮ್ಸೇ ಬೇಕು. ರೈಸ್ ಸಾಂಬಾರು ಏನಾದ್ರು ತಿಂತಾರೆ, ಇಲ್ಲ ಫ್ರೈಡ್ ರೈಸ್ ಏನಾದರೂ, ಬಟ್ ರೈಸ್ ಇರಬೇಕು ಆಫ್ಟರ್ನೂನ್. ಸೊ ಹಾಗಾಗಿ ಅವ್ರಿಗೂ ಪಾಪುಗೂ ಮಾತ್ರ ರೈಸ್ ಮಾಡ್ತೀನಿ. ಸಮ್ಟೈಮ್ಸ್ ನಾನು ಆಫ್ಟರ್ನೂನ್ ಇಷ್ಟ ಆದರೆ ತಿನ್ಕೊಳ್ತೀನಿ. ಸೊ ಇವಾಗ ಅದನ್ನು 3/4 ಗ್ಲಾಸ್ ತೊಗೊಂಡಿದ್ದೀನಲ್ಲ ರೈಸು, ಅದನ್ನು ವಾಶ್ ಮಾಡಿಬಿಟ್ಟು ಅದಕ್ಕೆ ಕರೆಕ್ಟಾಗಿ ನಾನು 5 ಗ್ಲಾಸ್ 4.25 ಅಥವಾ 5 ಗ್ಲಾಸ್ ನೀರು ಹಾಕ್ಕೋಬೇಕು. ಸೊ ನಾನು ಕುಡಿಯೋ ನೀರನ್ನೇ ಯೂಸ್ ಮಾಡೋದು ಅಡುಗೆಗೂ ಕೂಡ. 5 ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಬೇಯಕ್ಕೆ ಬಿಟ್ಬಿಡಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಬೇಯಕ್ಕೆ ಬಿಟ್ಬಿಡಿ ಅಷ್ಟೇ. ಸೊ ಅದು ಚೆನ್ನಾಗಿ ಒಂದು 10 ಮಿನಿಟ್ಸು ಅಥವಾ 5 ಮಿನಿಟ್ಸ್ ಆದಮೇಲೆ ಒಂದು ಸತಿ ಹೋಗಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಬಿಡಿ, ಇಲ್ಲಾಂದರೆ ಅಡಿ ತಳ ಹಿಡಿಯುತ್ತೆ ಸಮ್ಟೈಮ್ಸ್. ಸೊ ನೀರು ಕಮ್ಮಿ ಆದಾಗ ಸೊ ಅದು ಹಾಗೆ ಬೇಯ್ತಾ ಇರಬೇಕಾದ್ರೆ ನೈಟೆಲ್ಲ ವಾಶ್ ಮಾಡಿರೋ ಪಾತ್ರೆಗಳನ್ನೆಲ್ಲ ಚೆನ್ನಾಗಿ ಅದು ಡ್ರೈ ಆಗಿರುತ್ತೆ. ಇವಾಗ ಸ್ವಲ್ಪ ಡ್ರೈ ಅಷ್ಟು ಬೇಗ ಆಗ್ತಾಯಿಲ್ಲ, ಚೂರು ನೀರು ಮಾಯಿಸ್ಟೆಲ್ಲ ಹಾಗೇ ಇದೆ. ಹಾಗಾಗಿ ಅದನ್ನೆಲ್ಲ ತೆಗೆದು ಸ್ವಲ್ಪ ಲೈಟಾಗಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಹಾಗೆ ನಾವು ಡ್ರಾಲ್ ಇಡಬೇಕು. ಹಾಗೆ ಸ್ವಲ್ಪ ಮಾಯ್ಸ್ಟ್ ಇದ್ದಾಗ ಇಟ್ಟರೆ ಅದು ಹಾಗೆ ಏನೇನೋ ಆಗಿ ಕಾಕ್ರೋಚ್ ಅದು ಇದು ಬರೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸೊ ಡ್ರೈಯಾಗಿ ಯಾವತ್ತೂ ಅಷ್ಟೇ ಕಿಚನ್ ಡ್ರಾಸು ತುಂಬ ಡ್ರೈ ಆಗಿರೋ ಥರ ನೋಡ್ಕೋಬೇಕು. ಆವಾಗಲೇ ನಾವು ಈ ಇನ್ಸರ್ಟ್ಸ್ಗಳಿಂದೆಲ್ಲ ಸ್ವಲ್ಪ ದೂರ ಇರ್ಬೋದು. ಸೊ ಸ್ಪೂನ್ಸ್ ಎಲ್ಲ ಅರೇಂಜ್ ಮಾಡ್ತಾ ಇರ್ತೀನಿ. ಒಂದು ಕಡೆಯಿಂದ ಕೆಲಸ ಮಾಡ್ತಾನೆ ಹಾಗೆ ನಾನು ಅಡುಗೆನೂ ಮಾಡ್ತಾ ಇರ್ತೀನಿ. ಸೊ ಮೀನ್ ವೈಲ್ ನನಗೆ ಆವಾಗ ಸ್ವಲ್ಪ ರಿಲೀಸ್ ಆಗುತ್ತೆ, ಸ್ವಲ್ಪ ಅಂದರೆ ರಿಲೀಫ್ ಆಗ್ತಾ ಇರುತ್ತೆ. ಅಷ್ಟು ಬೇಗ ನನಗೆ ಡಂಪ್ ಮಾಡಿ ಇಟ್ಕೊಳ್ಳಲ್ಲ ಕೆಲಸ. ಸೊ ಈ ಥರ ಇರಬೇಕಾದ್ರೆ ಕೊಳೆ ಆಗ್ತಾ ಇರೋ ಪಾತ್ರೆಗಳನ್ನೆಲ್ಲ ಹಾಗೆ ತೊಳಿತಾನೂ ಇದ್ಬಿಡ್ತೀನಿ. ಸೊ ಇವಾಗ ಒಂದು 10 ಮಿನಿಟ್ಸ್ ಆದರೆ ಚೆನ್ನಾಗಿ ಕುದ್ದು ಅದು ಚೆನ್ನಾಗಿ ಅನ್ನ ಬಂದು ನಿಮಗೆ ಒಂದು 90% ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಸ್ವಲ್ಪ ಉದ್ರಾಗಿ ಬೇಕಂದರೆ ಇನ್ನೇನು ಹಿಂಗೆ ಈ ಚಿಕ್ಕದಾಗ ಲೈಟಾಗಿ ಗಟ್ಟಿ ಇರೋ ಥರ ಇರುತ್ತೆ. ಆ ಟೈಮಲ್ಲಿ ಏನು ಮಾಡಿ ಅಂದರೆ ಆಫ್ ಮಾಡಿಬಿಟ್ಟು ಒಂದು ಹಾಫ್ ಸೆಕೆಂಡ್ಸ್ ಬಂದು ಅದನ್ನು ಹಾಗೆ ಮುಚ್ಚಿ ಇಟ್ಬಿಡಿ. ಅದಾದಮೇಲೆ ಈ ರೀತಿ ಬಡಿಸ್ಕೊಂಬಿಡಿ. 10 ನಿಮಿಷ ಹಾಗೆ ಇದು ಡ್ರೈನ್ ಆಗಲಿ. ಸೊ ಅಷ್ಟೊತ್ತಿಗೆ ನಾನು ಆಫ್ಟರ್ನೂನ್ ಲಂಚಿಗೆ ರೆಡಿ ಮಾಡ್ಕೊತೀನಿ. ಸೊ ಇದು ಬಂದು ನೆನ್ನೆನೇ ನಾನು ಈವ್ನಿಂಗ್ ಪಾಸ್ತಾಗೆ ಹೆಚ್ಚಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾನೇ ಹೆಚ್ಚಿಟ್ಬಿಟ್ಟೆ. ಮಾರನೇ ದಿನ ಮಧ್ಯಾಹ್ನ ಬಂದು ಫ್ರೈಡ್ ರೈಸ್ ಏನಾದರೂ ಮಾಡ್ಬೋದು, ಇಲ್ಲ ಏನಾದರೂ ಪಲ್ಯನೂ ಮಾಡ್ಕೊಬೋದು ಅಂತ. ಬಟ್ ಫ್ರೈಡ್ ರೈಸ್ ಬೇಕು ಅಂದರು, ಹಾಗಾಗಿ ಫ್ರೈಡ್ ರೈಸ್ ಮಾಡಿದೆ. ಸೊ ಅದಕ್ಕೇನು ಮಾಡ್ತಾಯಿದ್ದೇನೆ ಅಂದರೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಸಾಕು. ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಒಂದು ಹಾಕ್ಕೊತಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಲೈಟಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ಬೇಕು ಅಂದರೆ. ಸೊ ಅದು ಚೆನ್ನಾಗಿ ಲೈಟಾಗಿ ನೋಡಿ ಈ ರೀತಿ ಫ್ರೈ ಆಗಿದ ತಕ್ಷಣ ನಾವೇನು ತರಕಾರಿ ತೆಗೆದಿಟ್ಟಿದ್ದೀವಲ್ಲ ಅದನ್ನು ನಾನು ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಬಂದು ಬಟಾಣಿ, ಕ್ಯಾಪ್ಸಿಕಮ್, ಕ್ಯಾಬೇಜ್, ಕ್ಯಾರೆಟ್, ಬೀನ್ಸ್ ಇವೆಲ್ಲ ಯೂಸ್ ಮಾಡ್ಕೊತೀನಿ. ಕಾಲಿಫ್ಲವರ್ ಕೂಡ ನೀವು ಹಾಕ್ಕೋಬೋದು. ಸೊ ಇದು ಚೆನ್ನಾಗಿ ಬೇಯೋ ತನಕ ಹಾಗೆ ಮುಚ್ಚಾಕದೆ ಹಾಗೆ ರೋಸ್ಟ್ ಮಾಡಿ, ಅದು ಚೆನ್ನಾಗಿ ಹಾಗೆ ರೋಸ್ಟ್ ಆಗ್ತಾ ಇರಲಿ. ಸೊ ಇವಾಗ ನಾನು ಅನ್ನ ಬಸ್ತಿದ್ನಲ್ಲ ಅದನ್ನೊಂದು 10 ಮಿನಿಟ್ಸ್ ಆದಮೇಲೆ ನಾವು ಸ್ವಲ್ಪ ಲೈಟಾಗಿ ಲೋ ಫ್ಲೇಮಲ್ಲಿ ಒಂದು 2 ಮಿನಿಟ್ಸ್ ಆನ್ ಮಾಡಿ ಬಿಟ್ಬಿಡಿ ಗ್ಯಾಸ್ನ.
ಸೊ ಒಂದು 2 ಮಿನಿಟ್ಸ್ ಹಾಗೆ ಆನ್ ಮಾಡಿಬಿಟ್ರೆ ಸೂಪರಾಗಿ ನಮಗೆ ರೈಸ್ ಬಂದು ರೆಡಿ ಆಗುತ್ತೆ. ಸೊ ಆ ನೀರು ಆ ರೈಸಲ್ಲಿರೋ ಮಾಯ್ಸ್ಟೆಲ್ಲ ನಾವು ಆ 2 ಮಿನಿಟ್ಸ್ ಫ್ಲೇಮಲ್ಲಿ ಕ್ಲೀನಾಗಿ ಅದು ಡ್ರೈ ಆಗಿಬಿಡುತ್ತೆ. ಸೂಪರಾಗಿ ಉದುರಾಗಿ ರೈಸ್ ಬಂದು ಬರುತ್ತೆ ನಮಗೆ. ಫ್ರೈಡ್ ರೈಸ್ಗಾಗಲಿ ಎಗ್ ರೈಸ್ಗಾಗಲಿ ಯಾವುದಕ್ಕೆ ಬೇಕಾದರೂ ಈ ರೈಸ್ ನೀವು ಯೂಸ್ ಮಾಡ್ಕೊಬೋದು. ತುಂಬಾ ಸಿಂಪಲ್, ಈಸಿ. ಸೊ ತುಂಬಾ ಫುಲ್ಲು ಬೇಯಿಸ್ಬಿಟ್ಟು ಬಡ್ಸೋಕ್ಕೆ ಹೋದ್ರೇ ಒಂಥರ ಚೆನ್ನಾಗಿರಲ್ಲ. ಬಟ್ ಒಂದು 90% 95% ಬೆಂದಿದೆ ಅಂದಾಗ ನೀವು ಬಡಿಸಿದ್ರೆ ಅದು ಚೆನ್ನಾಗಿ ಉದ್ರಾಗಿ ಬರುತ್ತೆ. ಸೊ ಇವಾಗ ರೈಸ್ ರೆಡಿಯಾಗಿತ್ತು. ನಾನಿವಾಗ ಫ್ರೈಡ್ ರೈಸ್ ಮಾಡೋದಕ್ಕೆ ತರಕಾರಿನೂ ಬೆಂದು ರೆಡಿ ಆಯಿತು. ಇದರಲ್ಲಿ ಬಂದು ಸ್ವಲ್ಪ ತರಕಾರಿ ಎತ್ತಿಟ್ಕೊಳ್ತೀನಿ, ಯಾಕಂದರೆ ಅವ್ರಿಗೊಬ್ರಿಗೆ ಮಾಡೋದ್ರಿಂದ ಸ್ವಲ್ಪ ಎತ್ತಿಕ್ಬಿಟ್ಟೆ ನಾನು. ಸೊ ಇವಾಗ ಒಂದು ಎಗ್ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಸಾಲ್ಟ್ ಹಾಕಿ ನಾನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಬಿಟ್ಟು ರೈಸ್ ಹಾಕ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಸ್ಪೈಸಸ್ ಏನು ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ನಾನು ಖಾರದ ಪುಡಿನೂ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ತರಕಾರಿ ನಾನು ಏನಕ್ಕೆ ಸೈಡಲ್ಲಿ ಎತ್ತಿಕ್ಬಿಟ್ಟೆ ಸ್ವಲ್ಪ ಅಂದರೆ ಜಾಸ್ತಿ ಆಗಿಬಿಡುತ್ತೆ. ಅವರೊಬ್ರಿಗಂದರೆ ಸ್ವಲ್ಪ ಇನ್ನು ಅರ್ಧ ಮಿಕ್ಕಿದ್ದು ನಾನೇನಾದರೂ ರೆಸಿಪೀಸ್ ಮಾಡ್ಕೋಬೋದು. ಹಾಗಾಗಿ ಅದನ್ನು ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಹಾಕಿಬಿಟ್ಟು ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಸೊ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬ ಪೌಡರ್ ಆ್ಯಡ್ ಮಾಡ್ತೀನಿ ಅನ್ಕೋಬೇಡಿ. ಸ್ವಲ್ಪ ಧನಿಯಾ, ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಜೀರಿಗೆ ಪೌಡರು, ಸ್ವಲ್ಪ ಗರಂ ಮಸಾಲ ಪೌಡರು ಆಪ್ಷನಲ್ ಅಷ್ಟೇ, ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಖಾರದ ಪೌಡರು. ಸೊ ಇಷ್ಟು ಹಾಕಿ ಚೆನ್ನಾಗಿ ನೋಡಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ರೋಸ್ಟ್ ಆದಮೇಲೆ ನಾವೇನು ಬಡಿಸಿಟ್ಕೊಂಡಿದ್ವಲ್ಲ ರೈಸು, ಸೊ ಆ ರೈಸ್ನ ಎಷ್ಟು ಬೇಕೋ ಒಂದು ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಸೊ 4 ಸ್ಪೂನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಈ ಬಿಸಿ ಇರಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪೇನಾದರೂ ಕಮ್ಮಿ ಇದ್ದರೆ ಸ್ವಲ್ಪ ನೋಡಿಕೊಂಡು ಲೆಮನ್ ಒಂಚೂರು ಒಂದು 1/4 ಟೀ ಸ್ಪೂನ್ ಸ್ಕ್ವೀಸ್ ಮಾಡಿ ಬಿಟ್ಕೊಂಡಿದ್ದೀನಿ ಅಷ್ಟೇ. ಸೊ ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಅದನ್ನು ಬಾಕ್ಸಿಗೆ ಹಾಕ್ಬಿಡ್ತೀನಿ ನಾನು. ಸೊ ಇದು ಸ್ವಲ್ಪ ಏನಂದರೆ ನೆನ್ನೆ ಮಾಡಿರೋ ಪಾಸ್ತಾ ಬಂದು ಉಳಿದಿತ್ತು. ಸೊ ಅದನ್ನು ಬಿಸಿ ಮಾಡಿಬಿಟ್ಟು ಮಾರ್ನಿಂಗಿಗೆ ಕೊಡ್ತೀನಿ. ಅದು ಸೂಪರಾಗಿರುತ್ತೆ ರೋಸ್ಟ್ ಮಾಡಿದರೆ. ಈ ನೈಟ್ ಮಾಡಿರೋದು ಮಾರ್ನಿಂಗಿಗೆ ಚೆನ್ನಾಗಿ ರೋಸ್ಟ್ ಮಾಡಿದರೆ ಅಷ್ಟು ಟೇಸ್ಟಾಗಿರುತ್ತೆ ಅದು. ಸೊ ಹಾಗಾಗಿ ಅದನ್ನು ಬಂದು ಮೀಡಿಯಮ್ ಒಲೆ ಉರಿಯಲ್ಲಿ ರೋಸ್ಟ್ ಆಗೋಕ್ಕೆ ಹಾಗೆ ಬಿಟ್ಬಿಡ್ತೀನಿ. ಸೊ ಇನ್ನು ಚೆನ್ನಾಗಿ ಅದು ರೋಸ್ಟ್ ಆದಾಗ ಟೇಸ್ಟ್ ಸೂಪರಾಗಿರುತ್ತೆ. ಸೊ ಇವಾಗ ಲಂಚ್ ಬಾಕ್ಸು ರೆಡಿ ಮಾಡಿಬಿಟ್ಟೆ, ಒಂದು ಎಗ್ ಇಟ್ಟಿದ್ದೀನಿ ಅಷ್ಟೇ. ಅವ್ರದ್ದು ಲಂಚ್ ಬಂದು ರೆಡಿ ಆಗುತ್ತೆ. ಸಿಂಪಲಾಗಿ ಇರುತ್ತೆ, ನಮಗೂ ಸ್ವಲ್ಪ ಕೆಲಸ ಬಂದು ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಹೆಂಗೆ ಬೇಕೋ ಹಂಗೆ ನಾವು ನೋಡಿಕೊಂಡು ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕಷ್ಟೆ. ಸೊ ಇವಾಗ ನಾನು ಗಂಜಿ ಬಡಿಸಿರೋದನ್ನು 1 ಗ್ಲಾಸ್ ಹಸ್ಬೆಂಡ್ಗೂ 1 ಗ್ಲಾಸ್ ಲಿಯಾಗೂ ಕೊಡ್ತೀನಿ. ಸೊ ಲಿಯಾಗೆ ಕೊಡಬೇಕಾದ್ರೆ ಅದ್ರಲ್ಲಿ ಸ್ವಲ್ಪ ರೈಸ್ ಹಾಕಿ ಕೊಡ್ತೀನಿ. ಅವಳು ಬೆಳಗ್ಗೆ ಸ್ವಲ್ಪ ಚೆನ್ನಾಗಿ ಅದನ್ನ ಕುಡಿತಾಳೆ. ಚೆನ್ನಾಗಿರುತ್ತೆ, ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು ಕೂಡ. ಸೊ ಇದನ್ನು ಜಾಸ್ತಿ ಕುಡಿದ್ಬಿಟ್ಟು ಹಾಗೆ ರೆಸ್ಟ್ ತೊಗೊಂಡ್ರೆ ಸ್ವಲ್ಪ ವೆಯ್ಟ್ ಬೀಳುತ್ತೆ. ಬಟ್ ಇದನ್ನು ಡೈಲಿ ಮಾರ್ನಿಂಗ್ ಕುಡಿಯೋದ್ರಿಂದ ಸ್ಕಿನ್ಗೆ, ಹೇರ್ಗೆ ಮತ್ತು ಎನರ್ಜಿ ಬೂಸ್ಟಿಂಗಿಗೆಲ್ಲ ತುಂಬಾ ಒಳ್ಳೆಯದು. ಸೊ ಅವಳಿಗೆ ಈ ರೀತಿ ಸ್ವಲ್ಪ ರೈಸ್ ಹಾಕಿಕೊಟ್ರೆ ಅದ್ರ ಜೊತೆಗೂ ತಿಂತಾಳೆ ತುಂಬ ಟೇಸ್ಟ್ ಮಾಡಿ. ಸೊ ಅನ್ನ ಬಸ್ದಾಗೆಲ್ಲ ಈ ರೀತಿ ಅವಳಿಗೊಂದು ಗ್ಲಾಸ್ ಕೊಟ್ಬಿಡ್ತೀನಿ, ಅವ್ರಿಗೂ 1 ಗ್ಲಾಸ್ ಕೊಡ್ತೀನಿ. ತುಂಬಾ ಎನರ್ಜೆಟಿಕ್ ಆಗಿರುತ್ತೆ ಈ ಗಂಜಿ ನೀರು, ಅಷ್ಟು ಒಳ್ಳೆಯದು ಸ್ಕಿನ್ಗೆ. ಮತ್ತು ಎಂಥ ರೀತಿ ನಿಮಗೆ ಟಯರ್ಡ್ ಇದ್ರೂ ಇದೊಂದು ಗ್ಲಾಸ್ ಕುಡಿದ್ರೆ ಸ್ವಲ್ಪ ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀರಾ. ಸೊ ಹಾಗಾಗಿ ಇದೊಂದು ಗ್ಲಾಸ್ ಅವ್ರಿಗೆ ಕೊಟ್ಬಿಡ್ತೀನಿ. ಅವಳು ಸ್ವಲ್ಪ ಎಂಜಾಯ್ ಮಾಡಿ ತಿಂತಾಳೆ. ಸ್ವಲ್ಪ ಉಪ್ಪು ಹಾಕಿಕೊಟ್ರೆ ಸಾಕು, ತುಂಬ ಟೇಸ್ಟ್ ಮಾಡಿ ತಿಂತಾಳೆ. ಸೊ ಅದನ್ನು ವೇಸ್ಟ್ ಮಾಡಿದೆ ನಾನು ಅವರಿಬ್ರಿಗೂ ಕೊಡ್ತೀನಿ. ಸಮ್ಟೈಮ್ಸ್ ನಾನು ಕುಡಿತೀನಿ, ವೆಯ್ಟ್ ಲಾಸಲ್ಲಿರೋದ್ರಿಂದ ಡೈಲಿ ಕುಡಿಯೋಕ್ಕೆ ಹೋಗಲ್ಲ. ಸೊ ಅವ್ರು ಹಾಗೆ ಬ್ರೇಕ್ಫಾಸ್ಟ್ ಮುಗಿಸೋ ಅಷ್ಟರೊಳಗೆ ಬ್ಲ್ಯಾಕ್ ಕಾಫಿ ರೆಡಿ ಮಾಡಿಬಿಟ್ಟೆ. ಸೊ ಬ್ಲ್ಯಾಕ್ ಕಾಫಿ ಆಲ್ರೆಡಿ ಶೇರ್ ಮಾಡಿರ್ತೀನಿ ಹೇಗೆ ಮಾಡೋದಂತ. ಜಸ್ಟ್ ಇದಕ್ಕೆ ಸ್ವಲ್ಪ ಬೆಲ್ಲ, ನೀರು ಮತ್ತು ಕಾಫಿ ಪೌಡರ್ ಅಷ್ಟೇ ಯೂಸ್ ಮಾಡೋದು. ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಮಳೆ ಬರೋದ್ರಿಂದ ಸ್ವಲ್ಪ ಹೀಟ್ ಆಗಲಿ ಅನ್ನೋಕ್ಕೋಸ್ಕರ ಇದನ್ನು ಕೊಟ್ಟಿದ್ದೀನಿ. ಡೈಲಿ ಸ್ವಲ್ಪ ಜಾಸ್ತಿ ಕಾಫಿನೇ ಯೂಸ್ ಮಾಡೋದು ಮನೇಲಿ. ಸೊ ಹಾಗೆ ನಾನು ಕಾಫಿ ಕುಡ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಟೈಮ್ ಅವ್ರು ಕಾಫಿ ಕುಡಿಬೇಕಾದ್ರೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಎಲ್ಲ ಒಟ್ಟಿಗೆ ಜೊತೆಗೆ. ಆಮೇಲೆ ಆಫೀಸಿಗೆ ಹೋಗ್ಬಿಟ್ರೆ ಇನ್ನು ಬರೋದು ಈವ್ನಿಂಗ್ ನೈಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಟೈಮಿಂಗ್ನ ಸ್ವಲ್ಪ ಕಾಫಿ ಕುಡ್ಕೊಂಡು ಸ್ಪೆಂಡ್ ಮಾಡ್ಕೊತೀವಿ ಮಾತಾಡಿಕೊಂಡು. ಒಂದು ಬೇಗನೆ ಹೊರಡ್ತಾರೆ ಅವರು ಕೂಡ. ಒಂದು 15 ಮಿನಿಟ್ಸ್ ನಮ್ಮ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಎಲ್ಲ ಮುಗಿಸಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೊರಟ್ಬಿಡ್ತಾರೆ. ಸೊ ಅವ್ರ ಆಫೀಸ್ಗೆ ಹೊರಟಾಯಿತು. ಹೊರಟಿದ ಮೇಲೆ ನನ್ನ ಟಾಸ್ಕ್ಗಳು ಜಾಸ್ತಿ ಸ್ಟಾರ್ಟ್ ಆಗೋದು, ಯಾಕಂದರೆ ಮತ್ತೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ, ಮನೆ ಕೆಲಸ ಏನು ಮಾಡೋದಂತ. ಅದಕ್ಕಿಂತ ಮುಂಚೆ ನಾನು ನನಗೆ ಬೇಕಾಗಿರೋ ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಟ್ಟು ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ನಮಗೆ ಅನ್ನ ತಾನೇ ಮುಖ್ಯ ನಮ್ಮ ಹೊಟ್ಟೆಗೆ. ಅದಕ್ಕೋಸ್ಕರ ನಾನು ಫಸ್ಟು
ನನಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ ಬಂದು ನಾನು ಇವತ್ತು ಮಸಾಲ ಓಟ್ಸೇ ತೊಗೊಳ್ತಿರೋದು. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು 3 ಸ್ಪೂನು ಓಟ್ಸ್ ಹಾಕ್ಕೊಂಡಿದ್ದೀನಿ, ಒಂದು 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿದು ಮಿಕ್ಸ್ ಮಾಡ್ತಾ ಕೊಡಿ. ಒಂದು ಮೀಡಿಯಮ್ ಒಲೆ ಉರಿಯಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಗಂಜಿ ಕನ್ಸಿಸ್ಟೆನ್ಸಿಗೆ ಬಂದಾಗ ನಾನು ಸ್ವಲ್ಪ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ಕೊತಿದ್ದೀನಿ. ಸೂಪರಾಗಿರುತ್ತೆ ಇದು ಸೂಪ್ ರೀತಿಯಲ್ಲಿ. ಸೊ ಬೆಳಗ್ಗೆ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿದಾಗ ಎತ್ತಿಟ್ಟಿರೋ ವೆಜಿಟೇಬಲ್ಸ್ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪೆಪ್ಪರ್ ಹಾಕ್ಕೊತಿದ್ದೀನಿ. ಉಪ್ಪು ಅದರಲ್ಲೇ ಇರುತ್ತೆ, ಉಪ್ಪೇನ ಆ್ಯಡ್ ಮಾಡ್ಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ. ಸೊ ಇದು ಲೈಟಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಸೊ ಓಟ್ಸ್ ರೆಡಿ ಆಗಿಬಿಡುತ್ತೆ. ಅದು ಆರೋ ತನಕ ಅದು ಹಾಗೆ ಬಿಸಿ ಬಿಸಿ ಇರುತ್ತೆ. ಸೊ ಅದನ್ನು ಹಾಗೆ ಮುಚ್ಚಿಕ್ಕೆ ಬಿಟ್ಬಿಟ್ಟು ಬಂದುಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ ನಾನು. ಸೊ ಅದು ಬಿಸಿಯಾಗಿರಬೇಕಾದ್ರೆ ತಿನ್ನೋಕ್ಕಾಗಲ್ಲ. ಇನ್ನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋದಾಗ ಕರೆಕ್ಟಾಗಿ ಅದನ್ನು ಕುಡಿಯೋದಕ್ಕೆ ನಮಗೆ ಕರೆಕ್ಟ್ ಆಗುತ್ತೆ. ಸೊ ಸ್ವಲ್ಪ ಮೀಡಿಯಮ್ ಬಿಸಿ ಇರುತ್ತೆ. ಸೊ ಇವಾಗ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಸೊ ಡೈಲಿ ಬಂದು ನಾನು ಮನೆ ಗುಡಿಸ್ಬಿಡ್ತೀನಿ. ಸೊ ಮನೆ ಬಂದು ಡೈಲಿ ಒರೆಸಲ್ಲ, ಒಂದಿನ ಬಿಟ್ಟು ಒಂದಿನ ಒರೆಸ್ತೀನಿ. ಬಟ್ ಕಿಚನ್ ಏನಾದರೂ ತುಂಬ ಗಲೀಜಾಗಿದ್ದರೆ ಡೈಲಿ ಒರೆಸ್ಕೊತೀನಿ. ಹಾಲು ಅಷ್ಟೇ, ಯಾಕಂದರೆ ಪಾಪು ಆಟಾಡ್ತಾ ಇರ್ತಾಳೆ, ಏನಾದರೂ ಆದರೆ ಮಾತ್ರ ಡೈಲಿ ಒರೆಸೋದಿರುತ್ತೆ. ಇಲ್ಲಾಂದರೆ ಒಂದಿನ ಬಿಟ್ಟು ಒಂದಿನ ಮನೆ ಒರೆಸ್ಕೊಂಡ್ಬಿಡ್ತೀನಿ. ಸೊ ಇವತ್ತು ಬಂದು ಬರೀ ಗುಡಿಸೋದಷ್ಟೇ, ಗುಡಿಸ್ಬಿಟ್ಟು ಮಿಕ್ಕಿದ ಕೆಲಸಗಳೆಲ್ಲ ಇದೆ, ಅದನ್ನೆಲ್ಲ ಮಾಡಬೇಕು. ಸೊ ನೆಕ್ಸ್ಟು ನಾನು ಹೇಗೆ ಮನೆಯೆಲ್ಲ ಮ್ಯಾನೇಜ್ ಮಾಡ್ತೀನಿ ಅನ್ನೋ ಥರ ನಿಮಗೊಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇದೊಂದು ಮೋಟಿವೇಶನಲ್ ಆಗಲಿ ಅನ್ನೋಕ್ಕೋಸ್ಕರ ನನ್ನ ಒಂದು ಈವ್ನಿಂಗ್ ಮತ್ತು ಮಾರ್ನಿಂಗ್ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿರುತ್ತೆ, ಬಟ್ ನಾನು ಸ್ವಲ್ಪ ಜಾಸ್ತಿ ಸ್ಟೈನ್ ಮಾಡ್ಕೊಳ್ಳಲ್ಲ. ಆದಷ್ಟು ನೋಡಿಕೊಂಡು ಇಷ್ಟಪಟ್ಕೊಂಡು ಎಲ್ಲ ಕೆಲಸಗಳನ್ನೂ ಮಾಡ್ತಾಯಿರ್ತೀನಿ. ಅದೇ ರೀತಿ 3 ಹೊತ್ತು ಊಟನೂ ಕರೆಕ್ಟಾಗಿ ಮಾಡ್ತೀನಿ. ನನಗೂ ಟೈಮ್ ನಾನು ಕೊಟ್ಕೊತೀನಿ. ಸೊ ತುಂಬ ಕೆಲಸ ಮಾಡಿಕೊಂಡು ಮಗು ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ಅದೆಲ್ಲ ನಮಗೆ ತುಂಬಾ ಇಂಪಾರ್ಟೆಂಟ್ ಈ ಟೈಮ್ ಪೀರಿಯಡಲ್ಲಿ. ಸೊ ಬರೀ ಕೆಲಸ ಮಾಡ್ತಾನೆ ಇದ್ದರೆ ನಮಗೂ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ನಮ್ಮನ್ನು ನೋಡಿಕೊಂಡು ಪಾಪನ್ನು ನೋಡಿಕೊಂಡು ಮನೆ ಕೆಲಸನೂ ಮ್ಯಾನೇಜ್ ಮಾಡ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್ ಬಾಯ್.